ಹಾಯ್ ಹಲೋ, ನಾನು ಎಂಜೆ ಲಲಿತಾ. ನೋಡಿ, ನಾವು ಗೀಝರು ತೊಗೊಂಬಂದಿದ್ದೀವಿ. ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಏರ್ ಪ್ರೂಫ್ ವಾಟರ್ದು ಹೀಟರ್ಸು, ಗೀಝರು, ಕರೆಂಟ್ ಗೀಝರ್ ಇದು ಇವತ್ತು ನಿಮಗೆ ಅನ್ಬಾಕ್ಸಿಂಗ್ ತೋರಿಸ್ತಾಯಿದ್ದೀನಿ. ನೋಡಿ, ಮೇಡ್ ಇನ್ ಇಂಡಿಯಾ ಕಂಪ್ನಿದಿದು. ನೋಡಿ, ಇದು ಹೊಸದು. ಹಳೇದಿತ್ತು ನಮ್ಮದು, ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಅದಕ್ಕೆ ಇವಾಗ ಹೊಸದು ತಂದಿದ್ದೀವಿ. ಇದು ಅನ್ಬಾಕ್ಸಿಂಗ್ ಮಾಡ್ತೀನಿ ಇವಾಗ. ನೋಡಿ, ಇದು ಹೊಸ ಕಂಪ್ನಿನೇ. ಇದು ಏರ್ ವಾಷಿಂಗ್ ಮಿಷಿನ್ ನಮ್ಮ ತೋರಿಸಿದ್ದೀನಿ ನನ್ನ ವೀಡಿಯೋದಲ್ಲಿ. ಇದು ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನಾನು ಇದೇ ತಗೊಂಡಿದ್ದೀನಿ. ನೋಡಿ ನೀವೆಲ್ಲರೂ ಇವಾಗ ಅದು ಓಪನ್ ಮಾಡ್ತಾರೆ. ನೋಡಿ, ಇದು ಈ ವಾಲು, ಇದು ವಾಟರ್ ಪೈಪು, ಇದು ಇನ್ನು ಇದು ಔಟ್ ಸೈಟಾ, ಇದು ಔಟು ಮತ್ತು ಇದು ಇನ್ನು. ನೋಡಿ, ಇದು ಚೆನ್ನಾಗೇ ಇದೆ ಅನಿಸುತ್ತೆ. ಇದು ಸ್ವಲ್ಪ ಮೊದಲು ಇದ್ದಿದ್ದಿನ ದೊಡ್ಡದೇ ಇತ್ತು. ಇದು ಎಷ್ಟು, 15 ಲೀಟ್ರ್ ಅಲ್ವಾ? 15 ಲೀಟ್ರ್ ಇದು. ಇದು ಕಂಪ್ನಿ ಹೇರ್ ಕಂಪ್ನಿದು. ಇದು ವಾಷಿಂಗ್ ಮಿಷಿನು ಬಂದಿದೆ ಇದು ಏರ್ ಕಂಪ್ನಿಯಲ್ಲಿ. ಇದು ಚೆನ್ನಾಗೇ ಇದೆ. ನೋಡಿ, ಈ ಥರ ನೆಟ್ಗಳಿದೆ. ನೋಡಿ, ಇದು ಫಿಕ್ಸ್ ಎಲ್ಲ ಮಾಡೋಕ್ಕಿದು ಚೆನ್ನಾಗಿದೆ ಅನಿಸುತ್ತೆ. ಇದಕ್ಕೆ ಸ್ಟಾರ್ಸು 5 ಸ್ಟಾರ್ಸ್ ಕೊಟ್ಟಿದ್ದಾರೆ ಅವರು. ಪವರ್ ಸೇವಿಂಗು ಚೆನ್ನಾಗಿದೆ. ನೋಡಿ, ಇದು ನೀವು ಯಾರು ಬೇಕಾದ್ರೂ ಈ ಥರದ್ದು ತಗೋಬೋದು ಅನಿಸುತ್ತೆ. ನಾನು ಇದು ತಗೊಂಡಿದ್ದೀನಿ. ನಿಮಗೂ ಇಲ್ಲ, ನೀವು ಯಾರಾದರೂ ತಗೋಬೇಕಾದ್ರೂ ಲೈಟ್ ಕಲರು ಚೆನ್ನಾಗಿದೆ. ನೀವು ಯಾರು ಬೇಕಾದ್ರೂ ಈ ಥರದ್ದು ತಗೋಬೋದು. ನೋಡಿ, ಇದು ಏನಷ್ಟು ಕಾಸ್ಟ್ಲಿ ಏನಿಲ್ಲ, ಕಡಿಮೆನೇ ರೇಟ್ ಇದು. ಇದು ಆಟೋಮೆಟಿಕ್. ಇದು ನೋಡಿ, ಆಟೋಮೆಟಿಕ್ ಸ್ವಿಚ್ ಅಂತ. ಇದು ಪವರ್ದು. ನೋಡಿ, ಇದು ಅದು ನೀರು ಹೀಟ್ ಆದಮೇಲೆ ಅದಷ್ಟಕ್ಕದೇ ಆಫ್ ಆಗುತ್ತೆ. ನಾವು ನೋಡಿಕೊಂಡು ಆಫ್ ಮಾಡೋ ಅಷ್ಟೇನಿರಲ್ಲ. ಇದರಲ್ಲಿ ಒಂದು ಇದಿದೆ. ಮೊದಲದಾದರೆ ನಾವು ನೋಡ್ಕೊಂಡು ಆಫ್ ಮಾಡ್ತಾಯಿದ್ವಿ ಮೊದಲು ಗೀಝರಲ್ಲಿ. ಇದು ಚೆನ್ನಾಗಿದೆ. ಇದು ಪವರ್ ನೋಡಿ, ಇಲ್ಲಿ ಲೈಟ್ ಬರುತ್ತೆ. ಇದು ರೆಡ್ ಲೈಟ್ ಒಂದು, ಗ್ರೀನ್ ಲೈಟ್ ಒಂದು ಬರುತ್ತೆ. ಆಮೇಲೆ ಅದೇ ಆಫ್ ಆಗಿರುತ್ತೆ. ನೋಡಿ, ಇದು ಮ್ಯಾಕ್ಸಿಮಮ್ ಬರೋಷ್ಟರಲ್ಲಿ ಆಫ್ ಆಗಿಬಿಡುತ್ತೆ. ಇದು ಮಿನಿಮಮ್. ಇದು ಪವರ್ ಇದಿರುತ್ತೆ, ಮತ್ತು ಮ್ಯಾಕ್ಸಿಮಮ್ ಬಂದು ಆಫ್ ಆಗೋಗುತ್ತೆ. ನೋಡಿ, ಇದು ಆಟೋಮೆಟಿಕ್ಲಿ ಚೆನ್ನಾಗಿದೆ. ಈ ಥರದ್ದು ನೀವು ಯಾರು ಬೇಕಾದ್ರೂ ತಗೋಬೋದು. ನೋಡಿ, 15 ಲೀಟ್ರದ್ದು ಇದು. ಈಗ ನಮಗೆ ಸೋಲಾರಲ್ಲಿ ಸ್ವಲ್ಪ ನೀರು ಈ ಚಳಿಗಾಲ ಆದ್ದರಿಂದ ಕಾಯಲ್ಲ ಬೇಗ. ಹಳೇದಿತ್ತು ಮೊದಲದೊಂದು, ಅದು ತುಂಬ ವರ್ಷ ಆಯಿತು. ಇವಾಗ ಅದು ಆದಮೇಲೆ ಇದು ತೊಗೊಂಬಂದಿದ್ದೀವಿ ಹೊಸ್ದಾಗಿ. ಇದು ಹೊಸ ಕಂಪ್ನಿ. ನೋಡಬೇಕು ಇದರಲ್ಲಿ ಯಾವ ಥರ. ಅದು ಚೆನ್ನಾಗೇ ಬಂತು ಇಷ್ಟು ದಿವಸ. ಸುಮಾರು ವರ್ಷಗಳಿಂದ ಅದನ್ನೇ ಯೂಸ್ ಮಾಡ್ತಾಯಿದ್ವಿ ನಾವು. ನೋಡಿ, ಇದು ಹೊಸ ಕಂಪ್ನಿ. ಅಂದರೆ ಇದರಲ್ಲಿ ವಾಷಿಂಗ್ ಮಿಷಿನ್ ಎಲ್ಲ ಇದೆ, ಚೆನ್ನಾಗಿದೆ ವಾಷಿಂಗ್ ಮಿಷಿನು. ಅದಕ್ಕೆ ಗೀಝರ್ ಕೊಟ್ಟಿದ್ದಾರೆ ಇವರು. ನೋಡೋಣ ಈ ಸಲ ಇದರಲ್ಲಿ ಉಪಯೋಗಿಸಿ ಯಾವ ಥರ ಇದು ಬರುತ್ತೆ ಅಂತಂದ್ಬಿಟ್ಟು. ಯಾರು ಬೇಕಾದ್ರೂ ನೀವು ಈ ಥರದ್ದೆಲ್ಲ ತಗೋಬೇಕಾದ್ರೆ ತಗೊಳ್ಳಿ. ನಾನು ಯೂಸ್ ಮಾಡಿದ್ಮೇಲೆ ಮತ್ತೆ ನಿಮ್ಗೊಂದು ಸಲ ಹೇಳ್ತೀನಿ ಇದ್ರ ಬಗ್ಗೆ. ಎಂಜೆ ಲಲಿತಾ. ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಎಷ್ಟೇ ಇದಿರುತ್ತೆ ವ್ಯಾಟ್ಸು ಇದರಲ್ಲಿ. ಗ್ಲೋಬಲ್ ನಂಬರ್ 1 ಮ್ಯಾನುಫ್ಯಾಕ್ಚರ್ ಸೆಲ್ಲರ್ ಏರ್ ಶಾಕ್ ಪ್ರೂಫ್ ವಾಟರ್ ಹೀಟರ್. ಚೆನ್ನಾಗಿದೆ ಅನಿಸುತ್ತೆ. ನೋಡಿ,
ನೋಡಿ. ಇದು ಕೋಡ್ ಬೇಕಾದರೆ ನೀವು ನೋಡ್ಕೊಳ್ಳಿ. ಪರವಾಗಿಲ್ಲ, ನಮಗೆ ಕಡಿಮೆ ರೇಟ್ಗೆ ಚೆನ್ನಾಗೇ ಇದೆ ಅನಿಸುತ್ತೆ ನನಗೆ. ಜಾಸ್ತಿ ಏನು ಕಾಸ್ಟ್ಲಿ ಇಲ್ಲ. ಇದು ತಗೋಬೋದು, ಪ್ರತಿಯೊಬ್ಬರು ಯಾರು ಬೇಕಾದ್ರೂ ತಗೋಬೋದು. ನಮಗೆ ಈ ಸೋಲಾರಲ್ಲಿ ಇವಾಗ ಅಷ್ಟು ಬಿಸಿ ನೀರು ಬರ್ತಾಯಿಲ್ಲ ಸೋಲಾರಲ್ಲಿ. ಅದರಿಂದ ಈ ಗೀಝರ್ ಇರಲೇಬೇಕು ನೋಡಿ ಪ್ರತಿಯೊಬ್ಬರ ಮನೆಗೂ. ಈ ಬೆಳಗ್ಗೆ ಕೆಲಸಗಳಿಗೆ ಹೋಗೋರಿಗೆ, ಕಾಲೇಜಿಗೆ ಹೋಗೋರಿಗೆ ಅಷ್ಟೊತ್ತಿಗೆ ನೀರು ತಣ್ಣಗಿರುತ್ತೆ. ಮನೇಲಿರೋರಾದರೆ ಲೇಟಾಗಿ ಸ್ನಾನ ಮಾಡ್ಕೋಬೋದು. ಅಂದರೆ ಬೇಗ ಆಫೀಸ್ಗೆ ಹೋಗೋರಿಗೆಲ್ಲ ಈ ಥರ ಒಂದು ಗೀಝರ್ ಬೇಕೇ ಬೇಕಾಗುತ್ತೆ. ಇದರಿಂದ ಉಪಯೋಗ ಜಾಸ್ತಿ ಇದೆ ನಮಗೆ. ಯಾಕಂದರೆ ನಾವು ಒಂದು 10 ನಿಮಿಷ ಹಾಕ್ಕೊಂಡ್ರೂ ಸಾಕು, ಮತ್ತು ಸೋಲಾರಲ್ಲಿ ಕಾದಿರುತ್ತೆ. ಮತ್ತೆ ಬೇಕಾದರೆ ಇದು ನೀರು ಸ್ವಲ್ಪ ಇದ್ರೂ ಮಿಕ್ಸ್ ಮಾಡ್ಕೋಬೋದು ನೋಡಿ. ಈ ಥರದ್ದು ಗೀಝರ್ಗಳು ಒಂದು ಇರಲೇಬೇಕು ನಮಗೆ. ಅದು ಚಳಿಗಾಲದಲ್ಲಿ ಉಪಯೋಗಿಸ್ಕೋಬೇಕು. ಸ್ವಲ್ಪ ಬೇಸಿಗೆಯಲ್ಲಿ ಹೆಂಗೂ ಸೋಲಾರ್ ಇರೋರು ಇದೇನು ಯೂಸ್ ಮಾಡೋಂಗಿಲ್ಲ. ಆವಾಗ ರೇರಾಗಿ ಯಾವಾಗ ಬೇಕಾದರೂ ನಾವು ಯೂಸ್ ಮಾಡ್ಕೋಬೋದು ನೋಡಿ. ನೋಡಿ, ಈ ಥರ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕಡಿಮೆ ರೇಟಿಗೆ ಈ ಥರದ್ದು ತಗೋಬೋದು ನೋಡಿ. ಏನಷ್ಟು ಕಾಸ್ಟ್ಲಿ ಇಲ್ಲ, ಇದು ತಗೋಬೋದು. ನಮಗೆ ಎಮರ್ಜೆನ್ಸಿ ಅಂತಂದರೆ ಇವಾಗ ಸ್ಟವ್ ಮೇಲೆ ಇಟ್ಕೋಬೇಕು, ಕಾಯಿಸ್ಕೋಬೇಕು, ಹಬ್ಬಗಳೆಲ್ಲ ಬಂದರೆ ಆಗಲ್ಲ ಅಡುಗೆ ಮಾಡೋಕ್ಕೆ ಹೆಣ್ಮಕ್ಳಿಗೆಲ್ಲನೂ. ಈ ಥರ ಒಂದು ಗೀಝರ್ ಇದ್ದರೆ ಬೇಗ ನಮಗೆ. ಈ ಕಾಯಿಲೆಲ್ಲ ಆದರೆ ಮಕ್ಕಳು ಮುಟ್ಬಿಡ್ತಾರೆ. ಈ ಗೀಝರ್ ಆದರೆ ಮೇಲಿರುತ್ತಲ್ವ, ಹಂಗಾಗಿ ನಮ್ಗೆ ಸೇಫ್ಟಿ ನೋಡಿ. ಇದು ಮಕ್ಕಳು ಮುಟ್ಟಲ್ಲ. ನಾವು ಹೋಗಿ ಆನ್ ಮಾಡಿಕೊಟ್ರೆ ಅವ್ರು ನೀರು ಆಫ್ ಮಾಡಿಬಿಟ್ರೆ ಮತ್ತು ಅವರು ಬೇಕಾದರೆ ಸ್ನಾನ ಮಾಡ್ಕೊಂಡು ಬರ್ಬೋದು. ಪ್ರತಿಯೊಬ್ಬರಿಗೂ, ವಯಸ್ಸಾದವ್ರಿಗೂ, ದೊಡ್ಡವ್ರಿಗೂ, ಚಿಕ್ಕವ್ರಿಗೂ ಎಲ್ಲರಿಗೂ ಯೂಸ್ ಆಗುವಂಥ ಇದು ಗೀಝರ್ ನೋಡಿ. ಅದರಿಂದ ಇದರಲ್ಲಿ ನಾನು ಈ ಥರ ಏರ್ ಕಂಪ್ನಿದು ವಾಷಿಂಗ್ ಮಿಷಿನ್ ಮಾತ್ರ ನೋಡಿದ್ದೆ ನಾನು. ಇದು ಈಗ ಹೊಸ್ದಾಗಿ ಬಿಟ್ಟಿದ್ದಾರೆ ಇವರು, ಚೆನ್ನಾಗಿದೆ. ಪ್ರತಿಯೊಬ್ಬರು ಯಾರಿಗೆ ಬೇಕಾದರೂ ಉಪಯೋಗಿಸ್ಕೋಬೋದು ನೋಡಿ. ಚೆನ್ನಾಗಿದೆ. ಇದು ಕಲರೆಲ್ಲ ಚೆನ್ನಾಗಿದೆ, ವೈಟ್ ಕಲರು. ಮೊದಲದು ವೈಟ್ ಇದ್ದಿದ್ದು, ಚೆನ್ನಾಗಿದೆ ಕಲರು. ನಮ್ಮ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿಯೊಬ್ಬರು ನಿಮಗೂ ಬೇಕಾದವರು ಈ ಥರ ಸರ್ಚ್ ಮಾಡಿ ನೀವು ತಗೊಳ್ಳಿ. ಬೇಕಾದರೆ ಈ ಥರ ತಗೊಳ್ಳೋದ್ರಿಂದ ನಮಗೊಂಥರ ಹೆಣ್ಮಕ್ಳಿಗೆಲ್ಲ ಉಪಯೋಗನೇ ನೋಡಿ. ಗೀಝರ್ ಇರಲೇಬೇಕು. ಯಾಕಂದರೆ ಯಾವಾಗಲೂ ಸ್ಟವ್ ಮೇಲೆ ಇಟ್ಕೊಂಡು ಕಾಯಿಸ್ಕೊಳ್ಳೋಕ್ಕಾಗಲ್ಲಲ್ವ. ಆದ್ದರಿಂದ ಎಲ್ಲರಿಗೂ ಶುಭವಾಗಲಿ. ಥ್ಯಾಂಕ್ ಯು. ಇಂದಿರಾ ಲಲಿತಾ.